ಸತ್ಯವಾಗಿ ಹೇಳ್ತೀನಿ, ಹೊರಟೋಗ್ಬಿಡು. ಇಲ್ಲದಿದ್ದರೆ ನನ್ನ ಕೈಯಲ್ಲಿ ನಿನ್ನ ಪ್ರಾಣ ಉಳಿಯಲು ಗ್ಯಾರಂಟಿನೇ ಇಲ್ಲ. ಒಂದು ಹೆಣ್ಣಿನ ಜೀವ ಉಳಿಯುತ್ತೆ ಎಂದರೆ ನನ್ನ ಪ್ರಾಣ ಹೋಗಲು ಚಿಂತೆ ಇಲ್ಲ. ಪ್ರಾಣ ಇಲ್ಲದ ಈ ಅನಾಥ ಹೆಣ್ಣಿನ ಸಲುವಾಗಿ ನಿನ್ನ ಪ್ರಾಣ ಕೊಡ್ತೀನಿ ಎಂದು ಬೋಧರ್ತೀವಲ್ಲ, ಇವಳನ್ನು ಕಟ್ಟಿಕೊಂಡವಳ ಅಥವಾ ಎಟ್ಟುಕೊಂಡವಳ? ಇಲ್ಲ, ನಿನ್ನ ಜೊತೆ ಮಲಗಿದವ. ಪವಿತ್ರ ಹೆಣ್ಣಿನ ಮಗೆ ಇಷ್ಟೊಂದು ಹಾರಾಡಿ ಮಾತನಾಡುತ್ತಿರುವಲ್ಲ, ಗೊತ್ತು ಹೆಣ್ಣಿನ ಬೆಲೆ. ನಿನ್ನನ್ನು ಈ ಭೂಮಿಗೆ ತಂದ ನಿನ್ನ ತಾಯಿಯು ಕೂಡ ಇವರಾಗಿ ಒಂದು ಹೆಣ್ಣಮ್ಮನ್ನು ಅರಿತುಕೊಂಡು ಹೆಣ್ಣು ಮಕ್ಕಳನ್ನು ಕೆಟ್ಟ ದೃಷ್ಟಿ ನೋಡುವುದನ್ನು ಬಿಟ್ಟು ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವುದನ್ನು ಕಲಿ. ಇಲ್ಲಾಂದ್ರೆ ನಿನ್ನ ಜೀವನ ಸರ್ವನಾಶವಾಗುತ್ತದೆ. ನನ್ನ ಮಗನೇ, ನಾನು ಹೇಳಿದ ಈ ಹೆಣ್ಣಿನ ಸಲುವಾಗಿ ನಿನ್ನ ಪ್ರಾಣವನ್ನು ಕೊಡುತ್ತೇನೆ ಎಂದು ಹೊರಗುತ್ತಿರುವಲ್ಲ, ಇವಳನ್ನು ಇಟ್ಟುಕೊಳ್ಳುವ ಕಟ್ಟಿಕೊಂಡವಳ. ಈ ಅನಾಥ ಹೆಣ್ಣಿನ ಸಲುವಾಗಿ ಸತ್ಯವಂತ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಮಗನೇ. ಅನಾಥಳು ಅನಾಥಗಳನ್ನು ಬರುತ್ತಿರಲ್ಲ, ಈಗ ನೋಡು. ಅನಾಥಗಳನ್ನು ಬರುತ್ತಿರಲ್ಲ, ಈಗ ಇವಳು ರೈತ ಮನೆಗಳ ಸತ್ಯವಂತರ ಹೆಂಡತಿ ಅರ್ಥವಾಯಿತೆ. ಸತ್ಯವಂತ, ಈ ರಣರಂಗದಲ್ಲಿ ಈ ರಣ ಹಕ್ಕನ್ನು ಎಲ್ಲಕ್ಕೆ ಕೊಂಡು ಬಿಟ್ಟಲ್ಲ, ಇನ್ನು ಮುಂದೆ ನಿನ್ನ ಬಾಳು ಸರ್ವನಾಶ. ಸುಮತಿ, ಮದುವೆಯಾಗಿದ್ದೇನೆಂದು ಎಷ್ಟಕ್ಕೆ ಸುಮ್ಮನೆ ಬಿಡ್ತೇನೆ ಎಂದು ಬಳಗಲ್ಲ. ಕವಿಗಳ ನಾಟಕ ಈಗ ಆರಂಭ ಅಷ್ಟೇ. ಹೋಗು, ನಿನ್ನಂತ ಅನಾಥಗಳನ್ನು ಅಂತ್ಯ ಮಾಡಲು ಅವತಾರ ಪುರುಷ ಆದಷ್ಟು ಬೇಗನೆ ಬರುತ್ತಾನೆ. ನೋಡಿ, ನೀವು ಈ ರೀತಿ ಆದೇಶದಲ್ಲಿ ಬಂದು ನನ್ನ ಕೊರಳಿಗೆ ತಾಯಿಯನ್ನು ಕಟ್ಟಿಕೊಂಡ ತಪ್ಪನ್ನೇ ಮಾಡಿಬಿಟ್ರೆ ನೀವು. ಏನಾಯ್ತು? ಯಾಕೆಂದ್ರೆ ನಾನೊಬ್ಬರು ಅನಾಥಳು, ಒಂಟಿ ಹೆಣ್ಣು. ನನ್ನ ತಂದೆ ತಾಯಿ ಇಬ್ಬರು ಸಾಲದ ಬಾಧೆಯಿಂದ ನೇಣು ಹಾಕಿಕೊಂಡು ಸತ್ತು ಹೋದ್ರು. ಬಂದು ಬಳಗದವರು ಯಾರು ನನಗೆ ಆಶ್ರಯನೂ ಕೊಟ್ಟಿಲ್ಲ. ಆದ್ರೆ ಎಲ್ಲರನ್ನು ಕಂಡುಕೊಂಡಿರುವ ನನ್ನ ದೃಷ್ಟ ಹೆಣ್ಣು ನಾನು. ನನ್ನ ದುಷ್ಟರೊಳಗೆ ಎಂದು ಹೇಳಬಾರ ಸುಮತಿ, ಇನ್ನು ಮೇಲೆ ನಾನಿದ್ದೇನೆ. ಯಾವುದಕ್ಕೂ ಚಿಂತೆ ಮಾಡಬೇಡ. ನಿಮ್ಮ ಗುಣ ಅಪ್ಪಟ ಬಂಗಾರ, ನಿಮ್ಮ ಮನಸ್ಸು ಸ್ವಚ್ಛ ಸಾಹುಕಾರ ಅಂದ್ಮೇಲೆ ನಿಮ್ಮಂತವ್ರು ನನ್ನ ಗಂಡನಾಗಿ ಪಡಿಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೀನಿ, ಪುಣ್ಯ ಮಾಡಿದ್ದೀನಿ. ಈ ಸುಂದರವಾದ ಜಾಗದಲ್ಲಿ ಸಂತೋಷದ ಸಮ್ಮೇಳನದಲ್ಲಿ ನಮ್ಮಿಬ್ಬರ ಸಮ್ಮೇಳನದಲ್ಲಿ ಒಂದು ಪ್ರೇಮಿಗೆ ಹೊರ ಬೀಳಲಿ. ಸೋರೆಗಳೇ ಮಾತಲ್ಲಿ ಯಾವತ್ತಾದ್ರೂ ಮೀರೋದಂತೆ.
ಸುಬ್ಬಯ್ಯ